ಮೂಲಭೂತ ಸೌಕರ್ಯ ವಂಚಿತ ಬಡಾವಣೆ ರಸ್ತೆ ಹಾಗೂ ಬೀದಿ ವಿದ್ಯುತ್ ದೀಪವಿಲ್ಲದ ವಾರ್ಡ್ ಕೆಸರು ರಸ್ತೆಯಲ್ಲಿ ಜನರ ಸಂಚಾರ ಹತ್ತಾರು ಬಾರಿ ಮನವಿ ಮಾಡಿಕೊಂಡು ಸ್ಪಂದಿಸಿದ ವಾರ್ಡ್ ನಂಬರ್ 6 ರ ಸದಸ್ಯ ಹಾಗೂ ಇಂಡಿ ಪುರಸಭೆಯ ಅಧಿಕಾರಿಗಳು ಇಂಡಿ ಪಟ್ಟಣದ ವಾರ್ಡ್ ನಂಬರ್ 6 ರಲ್ಲಿ ಜನರು ಸಮರ್ಪಕ ಮೂಲ ಸೌಲಭ್ಯಗಳಿಂದ ವಂಚಿತಗೊಂಡಿದ್ದು ನಿವಾಸಿಗಳು ಹಲವು ಬಾರಿ ಪುರಸಭೆಗೆ ಮನವಿ ಸಲ್ಲಿಸಿದ್ರು ತಪ್ಪದ ಪರದಾಟವಾಗಿದೆ ಈ ವಾರ್ಡಿನ ರಸ್ತೆಗಳೆಲ್ಲ ಮಳೆಗಾಲದ ಸಮಯದಲ್ಲಿ ಕೆಸರು ಗದ್ದೆಯಂತಾಗಿ ಜನರು ಓಡಾಟ ಮಾಡಲು ತೀವ್ರ ತೊಂದರೆ ಅನುಭವಿಸುವಂತಾಗಿದೆ ಇನ್ನು ಬೀದಿ ವಿದ್ಯುತ್ ಕಂಬಗಳಿದ್ದು ದೀಪಗಳು ಬೆಳಗ್ತಾ ಇಲ್ಲ ಇದರಿಂದಾಗಿ ರಾತ್ರಿ ಹೊತ್ತು ವಾರ್ಡ್ ನಂಬರ್ 6 ನಿವಾಸಿಯ ಮಕ್ಕಳು ಹಾಗೂ ವೃದ್ಧರು ಸಂಚಾರ ಮಾಡಲು ಬೆಳಕಿಲ್ಲದೆ ಕಗ್ಗತ್ತಲಲ್ಲೇ ಓಡಾಟ ಮಾಡುವಂತಾಗಿದೆ ರಾತ್ರಿ ಹೊತ್ತಲ್ಲಿ ಇಲ್ಲಿ ಸಂಚಾರ ಮಾಡಿದ್ರೆ ಎಲ್ಲಿ ಕೊಳಚೆ ನೀರಿನಲ್ಲಿ ಬೀಳುತ್ತೇವೆಂಬ ಭಯದಿಂದ ಜೀವ ಕೈಲಿ ಹಿಡಿದುಕೊಂಡು ಓಡಾಡುತ್ತಿರುವ ಜನರು ಬಡಾವಣೆ ರಸ್ತೆಯಲ್ಲಿ ಡ್ರೈನೇಜ್ ನಿರ್ಮಾಣ ಮಾಡಿದ್ರು ಅದು ಕಳಪೆ ಮಟ್ಟದ ಕಾಮಗಾರಿ ಮಾಡಿದ್ದಾರೆ ಡ್ರೈನೇಜ್ ಒಡೆದು ಹೋಗಿ ರಸ್ತೆ ಮೇಲೆ ಕೊಳಚೆ ನೀರು ಸಂಗ್ರಹವಾಗ್ತಿದ್ದು ಹಾಗೂ ಮಳೆ ನೀರು ನಿಲ್ಲೋದ್ರಿಂದ ಸೊಳ್ಳೆ ಕಾಟ ಹೆಚ್ಚಾಗಿವೆ ರೋಗ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಹೀಗಾಗಿ ಮೂಲಭೂತ ಸೌಲಭ್ಯ ಕಲ್ಪಿಸುವಂತೆ ಇಲ್ಲಿನ ವಾರ್ಡ್ನ ನಿವಾಸಿಗಳೆಲ್ಲ ಜೊತೆಗೂಡಿ ಸಾಕಷ್ಟು ಬಾರಿ ಪುರಸಭೆಗೆ ಮನವಿ ಸಲ್ಲಿಸಿದ್ರು ಯಾವೊಬ್ಬ ಅಧಿಕಾರಿಗಳು ತಮ್ಮ ಸಮಸ್ಯೆಗೆ ಸ್ಪಂದಿಸಿಲ್ಲವೆಂದು ನೋವಿನಿಂದ ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ ಅಲ್ಲಿ ಕುಡ್ಲಕ್ಕೆ ಏನ್ ಕೆಲಸದ್ರಿ ಅಧ್ಯಕ್ಷರು ಇದೇ ವಾರ್ಡಿನವ್ರ ಆರನೇ ವಾರ್ಡಿನ ಅಧ್ಯಕ್ಷೆ ಸಿರ್ಸಾಲ ಪೂಜಾರಿ ಅವ್ರಿಗೆ ಫೋನ್ ಹಚ್ಚಿದ್ರೆ ಒಂದ್ 20 ಮಂದಿ ಫೋನ್ ಹಚ್ಚಿದ್ರೆ ಫೋನ್ ರಿಸೀವ್ ಇಲ್ಲ ಅವ್ರದ್ದು ಹನುಮಂತ ಕರ್ಕೊಂಡು ಹೋಗಿ ಅವ್ನಿಗೆ ಹೊಲ ಜೀವಿ ಕರ್ಕೊಂಡ್ ಬಂದಾರ ಬಂದ್ರೆ ಮತ್ತೆ ಮಂಗೆ ಮಂಗೆ ಮೋತಿ ತೋರಿಸಿ ಮತ್ತೆ ಹೋಗ್ಬಿಟ್ಟ ಎಷ್ಟ್ ದಿನ ಆಯ್ತು ಇದೇ ಸಮಸ್ಯೆ ಒಂದ್ ವಾರ ಇವತ್ತಿಗೆ 6 ದಿನ ಆಯ್ತು ಮಾಡ್ತಾ ಇಲ್ಲ ನಿನ್ನೆ ಫೋನ್ ಮಾಡಿ ಹೇಳಿದೆ ಅವ್ರಿಗೆ ಈ ಸಮಸ್ಯೆ ಬಹಳ ಡ್ರೈನೇಜ್ ನೀರು ಹೋಗ್ತದ ಉಳಿ ಹೋಗ್ತಾ ಇದಾವ ಮತ್ತೆ ನೀರ್ ಹೊಟ್ಟೆ ಮುಂಚೆ ಮಾಡಿದ್ರೆ ಗಟ್ಟ ನೀರ್ ಹೊಟ್ಟೆ ಕೇಳಿದ್ರು ಹೊಟ್ಟೆ ಕೇಳ್ತೊಳಲ್ಲ ಇಂಡಿ ಪುರಸಭೆಯ ಎಲ್ಲಾ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೆ ತಿಳಿಪಡಿಸುವುದೇನೆಂದರೆ ಪ್ರತಿದಿನವೂ ನಾವು ಅರ್ಜಿ ಕೊಟ್ಟರು ಕೂಡ ಈ ಒಳಚರಂಡಿ ವ್ಯವಸ್ಥೆ ಯಾರು ಸರಿಯಾಗಿ ಮಾಡಿಲ್ಲ ದಯವಿಟ್ಟು ಅವರಿಗೆ ಹೇಳಾತೀವಿ ಪದೇ ಪದೇ ಹೇಳಾಕತ್ತೀವಿ ಇವತ್ತು ಶ್ರಾವಣ ಮಾಸದ ಕೊನೆ ದಿನ ಅದ ಹೌದಾ ಜಾತ್ರೆ ನಿಮಿತ್ತವಾಗಿ ಒಂದು 4-5 ಅರ್ಜಿ ಕೊಟ್ಟರು ಕೂಡ ಪರಿಪೂರ್ಣ ಮಾಡಿಲ್ಲ ಅದಕ್ಕಾಗಿ ಇನ್ನೊಂದ್ಸರಿ ವಿನಂತಿ ಮಾಡ್ಕೊಳ್ತಾವಿ ಅದೇನೋ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡಿ ಕೊಡ್ರಿ ಅಂತೇಳಿ ಅಧ್ಯಕ್ಷರು ವಾರ್ಡ್ ಮೆಂಬರ್ಗೂ ಮತ್ತು ಅಧ್ಯಕ್ಷರಿಗೂ ಕೇಳ್ಕೊಳ್ತಾ ಇದೀವಿ ದಯವಿಟ್ಟು ಮತ್ತೆ ಹೇಳಾತೀವಿ ಒಂದು 4-5 ಸರಿ ಅರ್ಜಿ ಕೊಟ್ಟರು ಕೂಡ ಪರಿಪೂರ್ಣ ಆಗಿಲ್ಲ